ಯಾವಾಗ ಬಂದ್ಯೆ? ಬೆಳಗ್ಗೆ ಬಂದೆ ಕಣೆ. ಬೈ ದ ಬೈ, ಮೀಟ್ ಮೈ ಫ್ರೆಂಡ್ ಸುಶೀಲ. ನಮಸ್ಕಾರ. ಏನೇ, ಹೇಗ್ ನಡೀತಾ ಇದೆ ನಿನ್ ಮೇಡಮ್ ಕೆಲಸ? ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ಳಿಲ್ಲ ಕಣೆ. ಯಾಕೆ? ಅರ್ಜೆಂಟ್ ಆಗಿ ಈ ಜಿಲ್ಲಾ ಎಸ್ಪಿ ಅಂದ್ರೆ ನಿಮ್ಮ ಅಣ್ಣ ಶ್ರೀಧರ್ ಅವ್ರನ್ನ ಭೇಟಿ ಮಾಡಿ ವಿಷಯ ತಿಳಿಸ್ಬೇಕು. ಯಾವ ವಿಷಯನೇ? ಉಗ್ರಪ್ಪ ಭೂತಪ್ಪ ಅನ್ನೋ ರಾಕ್ಷಸರ ದೆಸೆಯಿಂದ ಇಡೀ ಊರೇ ಅವ್ರಿಗೆ ಗಡ್ಗಡ ಅಂತ ನಡೀತಿದೆ. ಎಷ್ಟೋ ಜನ ತಮ್ಮ ಹೆಂಡತಿ ಮಕ್ಕಳ ಮಾನ ಭಂಗ ನಡೀತಿದ್ರು, ಪ್ರತಿಭಟಿಸೋ ಶಕ್ತಿನ ಕಳ್ಕೊಂಡಿದ್ದಾರೆ. ಎಷ್ಟೋ ಹೆಣ್ಮಕ್ಳು ತಮ್ಮ ತಂದೆ ತಾಯಿ ಜೀವನ ಕಾಪಾಡೋದಿಕ್ಕೆ ತಮ್ಮ ಶೀಲನೆ ಬಲಿ ಕೊಡ್ತಿದ್ದಾರೆ. ಇದಕ್ಕೆ ಉದಾಹರಣೆ ಈ ಸುಶೀಲ. ಓ ಮೈ ಗಾಡ್, ನಡಿ ಈಗಲೇ ನಮ್ಮಣ್ಣನ ಆಫೀಸ್ಗೆ ಹೋಗೋಣ. ನೀ ಬಾರಿ ದೊಡ್ಡ ತೇಪ್ ಮಾಡ್ಬಿಟ್ಟೆ ಕಾಂಡ. ನಾನೇನಣ್ಣ ತಪ್ಪು ಮಾಡ್ದೆ? ಆ ಮಲಗುವ ಮೇಡಮ್ ಒಂದಪ್ಪ ಅಲ್ಲ ಅಂತ ಎರಡದಪ್ಪ ಕೈ ಸಿಕ್ಕಿದ್ರು, ಕೈ ಕಾಲಾಡಿಸ್ತೇ ಹಂಗೆ ಬಿಡ್ಬಿಟ್ಟೆ ಅಲ್ಲ. ಹ್ಮ್, ನಿಮ್ಮಿಬ್ರದಾದ್ಮೇಲೆ ನಾನು ಪೈಸೆ ಸರಿಯ ಕಾಲ ತಲ ನನ್ ಸರ್ವಿಸ್ ಅಲ್ಲ, ಬರೀ ನಿಮ್ ಕಾಲ್ ಹೊತ್ತದ್ರಲ್ಲೇ ಆಗೋಯ್ತು. ಮಿಸ್ಟರ್ ಉಗ್ರಪ್ಪ. ಯಾರ್ಲ ಇವನು? ನಮ್ ಜಿಲ್ಲೆಗೆ ಹೊಸದಾಗಿ ಬಂದ್ರು ಎಸ್ ಪಿ. ಹೌದಾ? ಶರಣ, ಕೆಲ್ಸಕ್ ಸೇರಿ 20 ವರ್ಷ ಆದ್ರೂ ಯಾವ ಊರಿಗೂ ಟ್ರಾನ್ಸ್ಫರ್ ತಗೊಳ್ಳದೆ ಇದೇ ಊರಿನಲ್ಲಿ ಯಾಕಿದ್ಯಾ ಅಂತ ನನಗೆ ಇವತ್ತು ಅರ್ಥ ಆಯ್ತು. ಅಧಿಕಾರ ಅನ್ನೋದನ್ನ ದುರುಪಯೋಗ ಪಡಿಸ್ಕೊಂಡು ಪೊಲೀಸ್ ಸ್ಟೇಷನ್ ನ ಡೈನಿಂಗ್ ಹಾಲ್ ಮಾಡ್ಕೊಂಡು ದರ್ಬಾರ್ ಮಾಡ್ತಾ ಇರೋ ನೀನು ನಿಮ್ಮ ಅಣ್ಣ ಎಂಥ ಕ್ರಿಮಿನಲ್ಸ್ ಅಂತ ನನಗ್ ಗೊತ್ತಾಗಿದೆ. ಗೊತ್ತಾದ್ರೆ ಏನ್ ಲಾ ಮಾಡ್ತೀಯ? ಮಿಸ್ಟರ್ ಶ್ರೀಧರ್, ಜೀವದ ಆಸೆ ಬಿಟ್ಟು ಗಡಿಕಾಯ ಮಿಲಿಟರಿ ಡ್ರೆಸ್ ಅಲ್ರಿ ನೀವ್ ಹಾಕಿರೋದು? ಬದುಕ ಆಸೆ ಇಟ್ಕೊಂಡು ಖಾದಿ ಹೇಳ್ದಂಗ್ ಕೇಳೋ ಕಾಕಿ ಕಂಡ ನೀನ್ ಹಾಕಿರೋದು? ಬೇಡ ಕಂಡ ಈ ಪೊಗರು ಹೆಕದ್ ಬಿಡಪ್ಪ ಈ ಬೇಡಿನ. ಯು ಆರ್ ಆಲ್ಸೋ ಅಂಡರ್ ಅರೆಸ್ಟ್. ಅರೆಸ್ಟ್ ಆಗಿದ್ದ ನಾವು ಇಷ್ಟು ಬೇಗ ಅದ್ ಹೇಗ್ ರಿಲೀಸ್ ಆಗಿ ಬಂದ್ವಿ ಅಂತ ಯೋಚನೆ ಮಾಡ್ತಾ ಇದೀಯಾ ಅಲ್ಲ? ಏ ಟ್ವಿಂಕಲ್ ಟ್ವಿಂಕಲ್ ಲವ್ಲಿ ಸ್ಟಾರ್, ನಮ್ಗೆ ಪ್ಯೂನಿಂದ ಹಿಡಿದು ಪ್ರೈಮ್ ಮಿನಿಸ್ಟರ್ ವರ್ಗೂ ಇನ್ಫ್ಲೂಯೆನ್ಸ್ ಇದೆ ಕಣೆ. ನಮ್ಮಿಬ್ಬರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸಂವಿಧಾನನ ತಿದ್ದುಪಡಿ ಮಾಡ್ಬಿಡ್ತಾರೆ, ನಿನ್ನಂತ ಖಾಲಿ ದೋಸೆನ ಮಸಾಲ ದೋಸೆ ಮಾಡ್ಬಿಡ್ತಾರೆ. ಇಂಗ್ಲಿಷ್ನವರು ಇಂಡಿಯಾಗ್ ಸ್ವಾತಂತ್ರ್ಯ ಕೊಟ್ಟೋಗಿರ್ಬಹುದು, ಆದ್ರೆ ನಾವಿನ್ನು ಈ ಊರಿಗೆ ಸ್ವಾತಂತ್ರ್ಯ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಕೊಡ್ಸೋಕ್ ಬಂದಿರೋ ನಿನ್ನ ಸುಮ್ನೆ ಬಿಡೋದು ಇಲ್ಲ. ನಮ್ ಲಾ ಅಂಡ್ ಆರ್ಡರ್ ಪ್ರಕಾರ ಕೊಡೋ ಶಿಕ್ಷೆ, ಅಪರಾಧಿ ಆಗಿರೋ ನೀನು ದ್ರೌಪದಿ ಆದ್ರೆ ನಾನೇ ದುಶ್ಯಾಸನ. ಸೀರೆ ಜೊತೆಗೆ ಎಸ್ ಪಿ ಬೂಡ್ಸಲ್ ಹೊಡೆದ್ರು ಕೈಯಲ್ಲಿ ಹೊಡೆದಾಗ ಆಗ್ತಿತ್ತು, ಆದ್ರೆ ಈ ಮಗ ಕೈಯಲ್ಲಿ ಹೊಡೆದ್ರು ಬೂಡ್ಸಲ್ ಹೊಡೆದಾಗ ಆಗ್ತಿದ್ಯಲ್ಲೋ. ನಮ್ಮ ಅಪ್ಪರಣ್ಣ ನಿಜ ಅಣ್ಣ,
ಯಾವನು? ಅವನ್ ಯಾರು ಏನು ಅಂತ ನೀ ತಿಳ್ಕೊ. ಆದ್ರೆ ನಾನ್ ಮಾತ್ರ ಈ ಉಸಿರಾಡೋ ಜೀವ ಉಳಿಸ್ಕೊಂಡು ಆಮೇಲೆ ಅವನ್ ಯಾರು ಅಂತ ತಿಳ್ಕೊತೀನಿ. ಅಣ್ಣ ನಾನು ಬರ್ತೀನಿ. ಶಾಸ್ತ್ರಿ, ಅವರಿಬ್ರು ಮಾಡಿರೋ ಹಲ್ಕ ಕೆಲ್ಸಕ್ಕೆ ನಾವ್ ಹೋಗಿ ಅವನ್ ಕೈ ಸಿಗ ತುಂಬಿಟ್ರೆ ಒಂದೇ ಸಲ ಮೇಲಕ್ಕೆ ಪಾರ್ಸಲ್ ಮಾಡ್ಬಿಡ್ತ ಅನ್ಕೊಂಡು. ಮತ್ತೀಗ ಏನ್ ಮಾಡೋದು? ಏನಿಲ್ಲ, ಶಿವಾಯ ನಮಃ ಅಂತ ಜಾಗ ಖಾಲಿ ಮಾಡಬೇಕು ಅಷ್ಟೇ. ಓಕೆ, ರೆಡಿ ರೆಡಿ. ಇವತ್ತಿನಿಂದ ನಿನ್ನ ತಂಗಿ ಇದ್ದ ಇನ್ಮೇಲೆ ನಮ್ ಜೊತೆಲೇ ಇರು, ನಮ್ಮನೇಲೇ ಇರು. ಸರಿ ಅಣ್ಣ. ಅಂಕಲ್, ಸಾಕ್ಷಾತ್ರೇ ಕೃಷ್ಣಂಗ ಅವತರಿಸ್ ಬಂದ ಮಹಾಪುರುಷ ಕಣಪ್ಪ. ನೀನು ಏನಪ್ಪ ನಿನ್ನ ಹೆಸರು? ಗೋಪಿನಾಥ್ ಅಂತ ಅಜ್ಜಿ. ಅಂದ್ರೆ ನಮ್ಮ ದುರ್ಗದ ದೊಡ್ಡ ಧಣಿ ರಘುನಾಥ್ ರಾಯರ ಮಗ. ಧಣಿ ಅವ್ರಿಗೆ, ಧಣಿ ಅವ್ರಿಗೆ, ಧಣಿ ಅವ್ರಿಗೆ. ನೋಡಿ, ಇವತ್ತಿನಿಂದ ನೀವು ಯಾರು ಗುಲಾಮಗಿರಿನೂ ಮಾಡ್ಬೇಕಾಗಿಲ್ಲ. ಅಷ್ಟೇ ಅಲ್ಲ, ಇನ್ನೊಬ್ರು ಹೆದರ್ಕೊಂಡು ಬಾಳೋ ನಿಮ್ಮ ಬದುಕು ಇವತ್ತೇ ಕೊನೆ ಆಗ್ಬೇಕು. ಧಣಿ ಅವರು ಜಯವಾಗಲಿ, ಧಣಿ ಅವರು ಜಯವಾಗಲಿ. ಪ್ರತಿಗಟ್ಟವಳೆ, ನಾವಿಬ್ರು ಗುದ್ದಿಸ್ಕೊಂಡು ಮೈಯೆಲ್ಲ ಊದಿಸ್ಕೊಂಡು ಬರ್ತಾ ಇದ್ರೆ ಅಯ್ಯೋ ಅಂತ ಕಣ್ಣೀರ್ ಹಾಕೋದು ಬಿಟ್ಟು ಸೋಫಾದ ಮೇಲೆ ಕೂತ್ಕೊಂಡು ಗಟ್ಟಿ ಮೊಸರನ್ನ ಊಟ ಮಾಡ್ತಾ ಇದೀನಿ. ಇಲ್ಲಿ ಇನ್ನೊಂದು ಕ್ಷಣ ನೀನು ಈ ಮನೇಲಿ ಇರಕೂಡ್ದು. ನಡಿಯಾಚೆ ಯಾರ್ಲಾ ನೀನು? ಯಾಕ್ಲಾ ಬಂದ ಇಲ್ಲಿಗೆ? ಯಾರ ಅಪ್ಪನ ಮನೆ ಅಂತ ತಿಳ್ಕೊಂಡು ಗೂಳಿ ನುಗ್ಗ ನುಗ್ತಾ ಇದೀಯ? ನಮ್ಮಪ್ಪನ ಮನೆ ಅಂತ 20 ವರ್ಷಗಳ ಹಿಂದೆ ಈ ಮನೆ ಹಾಳಾಗಿದ್ದ ನೀನು, ನಮ್ಮ ಅಪ್ಪ ಸತ್ ಮೇಲೆ ನಿನ್ನ ತಮ್ಮನ ಸಪೋರ್ಟ್ ತಗೊಂಡು ನೀನು ಯಾವ ರೀತಿ ಧಣಿಯಾದೆ ಅನ್ನೋದು ನಾನು ಇನ್ನು ಮರ್ತಿಲ್ಲ. ಅಂದರೆ ನೀನು ನಮ್ಮ ತಾಯಿನ ಗುಲಾಮನಾಗಿ ಮಾಡ್ಕೊಂಡು ನನ್ನನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಾಗ ತಪ್ಪಿಸ್ಕೊಂಡು ಓಡೋದ್ನಲ್ಲ, ಅದೇ ಗೋಪಿನಾಥ್. ಯಾರ್ ತಾವ್ ಬಿಡ್ತಿಲ್ಲ ನಿನ್ ರೈಲ್ನ? ಆ ರಘುನಾಥ್ ರಾಯ ಹೋ ಜಾಗಕ್ಕೆ ಗೋಪಿನಾಥನ ಕಳಿಸ್ಬಿಟ್ರಿ ಗೊತ್ತಾ? ನಾವು ನೀವೇನೋ ಕಳಿಸ್ಕೊಟ್ರಿ, ಆದ್ರೆ ಕಾವೇರಿ ತಾಯಿ ನಿಮ್ಮಂತ ರಾಕ್ಷಸನ್ನ ಸಂಹಾರ ಮಾಡೋವರೆಗೂ ಬರಬೇಡ ಅಂತ ಜೀವದಾನ ಮಾಡಿ ನನ್ನ ವಾಪಸ್ ಕಳಿಸಿದಾಳೆ. ಉಗ್ರ, ನಾವು ಕಾವೇರಿ ನದಿಗೆ ನೂಕಿರು ವಿಷಯ ಹೇಳ್ತಾ ಇದ್ದಾನೆ ಅಂದ್ರೆ ಇವನೇ ಆ ಗೋಪಿನಾಥ್ ಇರ್ಬೇಕಲ್ಲ. ಇದ್ರಲ್ಲಿ ಅನುಮಾನವೇ ಇಲ್ಲಣ್ಣ. ಅನುಮಾನ ಕ್ಲಿಯರ್ ಆಯ್ತಾ? ಇಬ್ರು ಈ ಕ್ಷಣನೇ ಊಟ ಬಟ್ಟೆನಲ್ಲಿ ಮನೆನ ಖಾಲಿ ಮಾಡ್ಬೇಕು. ಇಲ್ಲ ಗೋಪಿನಾಥ, ಎಣ್ಣೆ ಮುಗಿದೋದ ಮೇಲೆ ದೀಪದ ಬೆಳಕು ಇದ್ದಕ್ಕಿದ್ದಂಗೆ ಹೆಚ್ಚಾಗತ್ತೆ. ಯಾಕೆ ಗೊತ್ತಾ? ಉಫ್ ಅಂತ ಆರು ಹೋಗಕ್ಕೆ. ಈ ಮಾತು ನನಗಿಂತ ಚೆನ್ನಾಗಿ ನಿಮ್ಮಿಬ್ರಿಗೂ ಅನ್ವಯಿಸುತ್ತೆ. ಗಾಂಧಿ ತತ್ವಕ್ಕೆ ಬೆಲೆ ಕೊಡೋ ನನ್ನ ತಂದೆ ಆತ್ಮಕ್ಕೆ ನೋವಾಗದೆ ಇರಲಿ ಅಂತ ನಿಮ್ಮಿಬ್ಬರನ್ನು ಜೀವಸಹಿತ ಬಿಡ್ತಾ ಇದ್ದೆ. ಇಲ್ಲ, ಸುಭಾಷ್ ಚಂದ್ರ ಬೋಸ್ ತತ್ವಕ್ಕೆ ಬೆಲೆ ಕೊಟ್ಟು ನಿಮ್ಮ ರುಂಡಾನ ಚಂಡಾಡಿ ಭೂಮಂಡಲ ಮರೆಯೋ ಹಾಗೆ ಮಾಡ್ಬಿಡ್ತಿದ್ದೆ. ಇನ್ಮೇಲಾದ್ರೂ ಜೀವನ ಏನು ಅಂತ ಅರ್ಥ ಮಾಡ್ಕೊಂಡು ಬದುಕೋದನ್ನು ಕಲಿಯಿರಿ. ಕಂಡರ್ ಗಂಟೆಗೆ ಆಸೆ ಪಟ್ರೆ ಗತಿ ಏನಾಗುತ್ತೆ ಅಂತ ಈಗಲಾದ್ರೂ ಗೊತ್ತಾಯ್ತಾ? ಸದ್ಯ ಈ ಪುಣ್ಯಾತ್ಮ ನಿಮ್ಮಿಬ್ರು ಸಾಯಿಸ್ತೇ ಬಿಟ್ಟಿರೋದು ನನ್ ಪುಣ್ಯ. ನಡೀರಿ ಮನೆಗೆ ಹೋಗೋಣ. ಏ ನಡೀರಿ ಅಂದ್ರೆ ಏನಮ್ಮ ಇದೆಲ್ಲ? ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಕೈದಿಗಿಂತಲೂ ಕಡೆಯಾಗಿ ಶಿಕ್ಷೆ ಅನುಭವಿಸ್ತಿದ್ದೆ ಈ ತಾಯಿನ ಬಿಡುಗಡೆ ಮಾಡಿ ಋಣ ತೀರಿಸ್ಕೊಳಕ್ ಬಂದಿರೋ ಈ ನನ್ನ ವರಪುತ್ರನಿಗೆ ಆರತಿ ಮಾಡ್ದಾಗ್ಲೆಪ್ಪ ನನ್ನ ಮಗ ಬಂದೇ ಬರ್ತಾನೆ ಅಂತ ನಾನು ಇಷ್ಟು ವರ್ಷ ಪೂಜೆ ಮಾಡಿದ್ದು ಸಾರ್ಥಕ ಆಗೋದು. ಸಂಬಂಧ ಇಲ್ಲದೆ ಇದ್ರು ಸ್ವಂತ ತಂಗಿ ಅಂತ ತಿಳ್ಕೊಂಡು
ಈ ತಬ್ಲಿ ಮಾನ ಕಾಪಾಡಿ ಆಶ್ರಯ ಕೊಟ್ರು ನನ್ನ ಅಣ್ಣ. 100 ವರ್ಷ ನಗ್ನಗ್ತ ಧಣಿಯಾಗಿ ಬಾಳ್ಬೇಕು.